ನಾತಿ ಚರಾಮಿಯ ಮೂಲಕ ಮತ್ತೆ ಮ್ಯಾಜಿಕ್ ಮಾಡ್ತಾರ ಮನ್ಸೋರೆ? ಮೊದಲ ಚಿತ್ರದಲ್ಲಿಯೇ ರಾಷ್ಟ್ರ ಪ್ರಶಸ್ತಿ ಪಡೆಯುವ ಮೂಲಕ ಸಂಚಲನಕ್ಕೆ ಕಾರಣವಾಗಿದ್ದವರು ಮನ್ಸೋರೆ. ಅವರು ಆ ನಂತರದಲ್ಲಿ 2 ವರ್ಷಗಳ ಧ್ಯಾನದ ಫಲವಾಗಿ ನಾತಿ ಚರಾಮಿ ತಯಾರಾಗಿ ಬಿಡುಗಡೆಗೆ ಸಜ್ಜುಗೊಂಡಿದೆ. ಲೇಖಕಿ ಎನ್ ಸಂಧ್ಯಾರಾಣಿ ಕತೆ ಮತ್ತು ಸಂಭಾಷಣೆ ಬರೆದಿರೋ ಈ ಚಿತ್ರದ ಬಗ್ಗೆ ಎಲ್ಲ ವರ್ಗದ ಪ್ರೇಕ್ಷಕರು ಆಕರ್ಷಿತರಾಗಿದ್ದಾರೆ. ಇದುವೇ ಈ ವಾರ ತೆರೆ ಕಾಣಲಿರೋ ಹೊಸ ಅಲಿಯ ನಾತಿ ಚರಾಮಿ ಗೆಲ್ಲುವ ಮುನ್ಸೂಚನೆಯಂತೂ ಭಾಸವಾಗುತ್ತಿದೆ. ಮನ್ಸೂರಿ ನಿರ್ದೇಶನ ಮಾಡಿದ್ದ ಮೊದಲ ಚಿತ್ರ ಹರಿವು ಕಲಾತ್ಮಕ ಪ್ರಾಕಾರದ್ದು. ಸಾಮಾನ್ಯವಾಗಿ ಕಲಾತ್ಮಕ ಹಣೆಪಟ್ಟಿ ಹೊತ್ತ ಸಿನಿಮಾಗಳು ಜನಸಾಮಾನ್ಯರ ಸಂಪರ್ಕಕ್ಕೆ ಬರೋದೇ ವಿರಳ. ಆದರೆ ಹರಿವು ವಿಚಾರದಲ್ಲದು ತತ್ತಿರುತ್ತ. ತನ್ನ ಅನಾರೋಗ್ಯ ಪೀಡಿತ ಮಗುವನ್ನ ಬದುಕಿಸಿಕೊಳ್ಳಲು ಬೆಂಗಳೂರಿಗೆ ಬರೋ ಬಡ ಅಪ್ಪ ಕಡೆಗೂ ಅದು ಸಾಧ್ಯವಾಗದೆ ಟ್ರಂಕಿನಲ್ಲಿ ಮಗನ ಕಳೇಬರವಿಟ್ಟು ಕೊಪ್ಪಳದತ್ತ ಬೆಳೆಸೋ ಪ್ರಯಾಣ, ಆ ಯಾನದ ತುಂಬ ಜೀವ ವೀಣೆ ಬಿಡದಂತೆ ಚಲಿಸುವ ದೃಶ್ಯಗಳು, ಹರಿವು ಇಂಥ ಗುಣಗಳಿಂದಲೇ ಜನಸಾಮಾನ್ಯರನ್ನ ತಲುಪಿ ಅವರೊಳಗೂ ಪ್ರವಹಿಸಿದ್ದು ಕಡಿಮೆ ಸಾಧನೆಯೇನಲ್ಲ. ಹಾಗಂತ 2ನೇ ಚಿತ್ರದಲ್ಲಿಯೂ ಮತ್ತದೇ ಜಾಡಿನಲ್ಲಿ ಮುಂದಡೆಯೋದು ಮನ್ಸೂರೆ ಅವರಿಗಿಷ್ಟವಿರಲಿಲ್ಲ. ಆದ್ದರಿಂದಲೇ 2 ವರ್ಷಗಳ ಕಾಲ ನಾತಿ ಚರಾಮಿಗಾಗಿ ಅವರು ಧ್ಯಾನಿಸಿದ್ದರು. ಅದರಂತೆಯೇ ಐಟಿ ಸೆಕ್ಟರ್ನಲ್ಲಿ ಕೆಲಸ ಮಾಡೋ ವಿಧವೆ ಹೆಣ್ಣುಮಗಳೊಬ್ಬಳ ಸುತ್ತ ನಡೆಯೋ ಕಥೆಯೊಂದು ನಾತಿ ಚರಾಮಿಯಾಗಿ ಹೊಸ ಅಲಿಯೊಂದಿಗೆ ಪ್ರೇಕ್ಷಕರನ್ನ ಮುಟ್ಟಲು ರೆಡಿಯಾಗಿದೆ. ಇಷ್ಟಾದರೂ ಇದು ಯಾವ ಪ್ರಕಾರದ ಚಿತ್ರವೆಂಬುದಕ್ಕೆ ಮನ್ಸೋರೆ ನಾತಿ ಚರಾಮಿಯ ಕಥೆಯಂತದ್ದೇ ಕೌತುಕದ ಉತ್ತರವನ್ನ ಕೊಡ್ತಾರೆ. ಅವರ ಪ್ರಕಾರ ಈ ಕಮರ್ಷಿಯಲ್ ಕಲಾತ್ಮಕ ಚೌಕಟ್ಟುಗಳಿಗೆಲ್ಲ ಅರ್ಥವಿಲ್ಲ. ಜಗತ್ತಿನಲ್ಲಿರೋದು ಒಳ್ಳೆ ಚಿತ್ರಗಳು ಮತ್ತು ಕೆಟ್ಟ ಚಿತ್ರಗಳು ಮಾತ್ರ. ನಾತಿ ಚರಾಮಿ ಮೊದಲ ಕ್ಯಾಟಗರಿಯ ಚಿತ್ರ ಅನ್ನೋದು ಎಲ್ಲರವರ ಭರವಸೆ. ಅವರ ಪ್ರಕಾರ ಈ ಕಮರ್ಷಿಯಲ್ ಕಲಾತ್ಮಕ ಚೌಕಟ್ಟುಗಳಿಗೆಲ್ಲ ಅರ್ಥವಿಲ್ಲ. ಜಗತ್ತಿನಲ್ಲಿರೋದು ಒಳ್ಳೆ ಚಿತ್ರಗಳು ಮತ್ತು ಕೆಟ್ಟ ಚಿತ್ರಗಳು ಮಾತ್ರ. ನಾತಿ ಚರಾಮಿ ಮೊದಲ ಕ್ಯಾಟಗರಿಯ ಚಿತ್ರ ಅನ್ನೋದು ಅವರ ಭರವಸೆ. ಈಗಾಗಲೇ ಮುಂಬೈನ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಾತಿ ಚರಾಮಿ ಪ್ರದರ್ಶನಗೊಂಡಿದೆ. ಇದಕ್ಕೆ ಜಾಗತಿಕ ಮಟ್ಟದಲ್ಲಿ ಕೇಳಿ ಬಂದಿರೋ ಮೆಚ್ಚುಗೆಯಿಂದ ಮನ್ಸೋರೆ ಪ್ರವೇಶ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದಷ್ಟೇ ಖುಷಿಯಿಂದಿದ್ದಾರೆ. ಈಗಾಗಲೇ ಮುಂಬೈನ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಾತಿ ಚರಾಮಿ ಪ್ರದರ್ಶನಗೊಂಡಿದೆ. ಇದಕ್ಕೆ ಜಾಗತಿಕ ಮಟ್ಟದಲ್ಲಿ ಕೇಳಿ ಬಂದಿರೋ ಮೆಚ್ಚುಗೆಯಿಂದ ಮನ್ಸೋರೆ ಪ್ರವೇಶ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದಷ್ಟೇ ಖುಷಿಯಿಂದಿದ್ದಾರೆ. ಇದೇ ಶುಕ್ರವಾರ ಒಟ್ಟಾರೆ ನಾತಿ ಚರಾಮಿಯ ಎಲ್ಲ ನಿಗೂಢಗಳು ಅನಾವರಣಗೊಳ್ಳಲಿವೆ.